ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ವೆಲ್ಕಮ್ ಟು ಮೈ ಚಾನಲ್. ನೋಡಿ, ನಾನು ಇವತ್ತು ಸೋರೆಕಾಯಿ ಪಲ್ಯ ಅಥವಾ ಬೂದುಗುಂಬಳಕಾಯಿ ಅಥವಾ ಕದ್ದು ಅಂತ ಕರಿತೀವಿ, ಇದರದ್ದು ಪಲ್ಯ ಹೇಗೆ ಮಾಡೋದಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲೇದಾಗಿ ನೋಡಿ, ಅದನ್ನು ಪೀಲ್ ಮಾಡಿಕೊಂಡು ಅದ್ರ ಸಿಪ್ಪೆ ಎಲ್ಲ ತಕ್ಕೊಂಡು ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಈ ರೀತಿಯಾಗಿ ಸ್ಮಾಲ್ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ನೋಡಿ, ನಿಮ್ಗೆ ಎಷ್ಟು ಸ್ಮಾಲ್ ಬೇಕು ಅಷ್ಟು ಸ್ಮಾಲಾಗಿ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ಳೋದ್ರಿಂದ ಪೀಸ್ಗಳು ಚೆನ್ನಾಗಿ ಅಂದರೆ ಈಕ್ವಲ್ ಆಗಿ ಕಟ್ ಆಗ್ತವೆ. ನೋಡಿ, ಚೆನ್ನಾಗಿ ಕಟ್ ಮಾಡಿಕೊಂಡು ನಾವೇನು ಮಾಡಬೇಕು, ನೀರಲ್ಲಿ ಇದನ್ನು ತೊಳ್ಕೊಬೇಕು. ಜಸ್ಟ್ ಹಾಗೆ ಒಂದು ವಾಶ್ ಮಾಡ್ಕೊಂಡ್ಬಿಡಬೇಕು. ಜಾಸ್ತಿ ನೀರಲ್ಲಿ ನೆನೆಸಿಡ್ಲಿಕ್ಕೆ ಹೋಗಬೇಡಿ. ಈ ರೀತಿ ಕೈಯಿಂದ ಉಜ್ಕೊಂಡ್ಬಿಟ್ಟು ತೊಳೆದಿಟ್ಕೊಳ್ಳಿ. ಈಗ ನೋಡಿ, ಇದನ್ನು ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಕುಕ್ಕರ್ಗೆ ಬೇಯಿಸ್ಕೊತಾ ಇದ್ದೀನಿ. ಕುಕ್ಕರ್ಗೆ ಹಾಕ್ಕೊಂಡು ಅಷ್ಟೇ ಒಂದೇ ಸೀಟಿ ಅಂದರೆ ಮಾಡಿಕೊಂಡ್ರೆ ಸಾಕಾಗ್ತದೆ. ಇದಕ್ಕೆ ನೀರನ್ನು ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಅಷ್ಟೇ ಒಂದು ಅರ್ಧ ಲೋಟ ಹಾಕ್ಕೋಬೇಕು. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಒಂದು ವಿಷಲ್ ಮಾತ್ರ ಕೂರಿಸ್ಕೊಂಡಿದ್ದೆ ನಾನು. ಇದು ಚೆನ್ನಾಗಿ ಬೆಂದಿದೆ. ಈಸಿಯಾಗಿ ಅಂದರೆ ಇನ್ಸ್ಟಂಟಾಗಿ ನೀವು ಇದನ್ನು ಬಾಜಿ ಮಾಡ್ಕೋಬೋದು, ರೊಟ್ಟಿ ಇರ್ಬೋದು, ಚಪಾತಿಗೆ ಇದು ತಿನ್ನಲು ತುಂಬ ಚೆನ್ನಾಗಿ ಟೇಸ್ಟಿಯಾಗಿರ್ತದೆ ಮತ್ತು ಹೆಲ್ದಿ ಕೂಡ. ಇದು ಬೇಯಿಸಾದ ನಂತರ ಇದಕ್ಕೆ ನಾನೀಗ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಕಡಾಯಿಗೆ ನಾನು ಎಣ್ಣೆಯನ್ನು ಹಾಕ್ಕೊಂಡು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಎಣ್ಣೆ ಹಾಕ್ಕೊಂಡಿಲ್ಲ. ಜೀರಿಗೆ ಮತ್ತು ಸಾಸಿವೆಯನ್ನು ಹಾಕೋತಾ ಇದ್ದೀನಿ. ಅದೇ ರೀತಿ ಕರಿಬೇವು ಮತ್ತು ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೆ, ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಇದಕ್ಕೆ ಹಾಕೋತಾ ಇದ್ದೀನಿ. ಇಷ್ಟು ಕೂಡ ನೀವು ಬಾಜಿಯನ್ನು ಯೂಸ್ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ, ಅದಕ್ಕೆ ಒಂದು ಅರ್ಧ ನಾನು ಟೊಮ್ಯಾಟೊ ಹಾಕೋತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗ್ಬೇಡಿ. ಟೊಮ್ಯಾಟೊ, ಹಳದಿ ಪುಡಿ, ಕೊತ್ತಂಬರಿ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಬೇಯಿಸಿಟ್ಕೊಂಡಿರುವಂತಹ ಸೌರೆಕಾಯಿನ ಇದಕ್ಕೆ ಹಾಕೋತಾ ಇದ್ದೀನಿ. ಹಾಲು ಕುಂಬಳಕಾಯಿ ಅಂತಲೇ ಇದನ್ನು ನಾವು ಕರಿತೀವಿ. ತುಂಬ ಟೇಸ್ಟಿಯಾಗಿರ್ತದೆ. ಇದನ್ನು ನೋಡಿ, ಅಂದರೆ ಕಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಇದರ ಟೇಸ್ಟ್ ನೋಡ್ಕೋಬೇಕು. ಕಹಿ ಇರ್ತದೆ ಒಂದೊಂದು. ಈಗ ಇದಕ್ಕೆ ಖಾರ ಪೌಡ್ರನ್ನು ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಕ್ಕೊಂಡಾದ ನಂತರ ಸ್ವಲ್ಪ ಕೊತ್ತಂಬರಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋದನ್ನು ಹಾಕೋತಾ ಇದ್ದೀನಿ. ಮೇಲಿಂದ ನೀರನ್ನು ಹಾಕಬೇಡಿ ಇದಕ್ಕೆ, ಇದು ನೀರು ಬಿಡ್ತದೆ.